हीगागोक साध्य इल्ल नानु रूहि मुख नंदागित्तु नन्न हेसरु रूहि आगित्तु नाने रूहि नन्न मुख इदु नानु नन्न रूप बदलाइसिदे नीन यारो नागकनिगे रूप बदलाइसि रूप नीन बदलाइसिद्दु इल्ल अदु बदलाइसिदल्ल कद्दिदे नीनु नन्न रूप कद्दिदे इल्ल याक मान्य हाँ याके केवल ಒಂದು ನಾಗಮಣಿಗೋಸ್ಕರ ನಾಗರಾಣಿ ಕಿರೀಟ ಪಡ್ಕೊಳ್ಳೋದಕ್ಕೆ ಅದರ ಅಧಿಕಾರ ಪಡೆಯೋದಕ್ಕೆ ಯಾಕೆ ಯಾಕೆ ಮಾಡ್ದೆ ನನ್ನ ಮೋಸ ನನ್ನ ನಾಗಲೋಕಕ್ಕೆ ಮೋಸ ಯಾಕೆ ಮಾಡ್ದೆ ಸುಳ್ಳು ಹೇಳ್ತಿದ್ಯಾ ನೀನು ನೀನು ಯಾರೇ ಆಗಿರೂ ಸುಳ್ಳು ಹೇಳ್ತಿದ್ಯಾ ಸುಳ್ಳು ಯಾರು ಹೇಳ್ತಿದ್ದಾರೆ ಅಂತ ಎಲ್ಲ ನಾಗ ಕನ್ನಿಕೆಯರಿಗೆ ಗೊತ್ತು ನೀನು ಇವರೆಲ್ಲರಿಗೂ ಮೋಸ ಮಾಡಿದ್ಯಾ ನನ್ನ ಜಾಗಕ್ಕೆ ಬಂದು ಇವರೆಲ್ಲರ ಮೇಲೆ ಅಧಿಕಾರ ಚಲಾಯಿಸಿದ್ಯಾ ಇವರು ರಾಣಿಯಾಗಿ ಆದ್ರೆ ರಾಣಿ ನಾನು ರೂಹಿ ಆಗಿದ್ದೆ मुखन गुर्त सुंद्रे नाने रूही मुख नंदागित्तु कराळ रात्रि हाळाग होगित्तु आमेल नाने निर्धार माडिद्दे नन रूप बदलाइसिकोंडु नन हेसरु बदलाइसिकोंडु मनुष्य प्रपंचक्के होग्तीनि नन सेडन तीरिसिकोतीनि अंत नन प्रीति मेल दाळिगे सेडु ननगाद अवमानक्के सेडु मते यार नन खुशी किद्कोंड्रो और मेल सेड़ तीरिसिकोळ्ळक्के मते नानु रूहियिंदा मान्य आदे आ मुखदिंदा ई मुख नन्नदागिसिकोंडे केवल नन सेड़ तीरिसिकोळ्ळक्के इदे कथेन हेळि हेळि नीन इवरेल्लरिगू मोस माडिद्या आद्रे ईगिदु साध्य इल्ल ईग इवर असली नागराणि बंदिद्दाळे इन्नु नीन इवरिगे मोस माडकागल्ल इदेन बोगळे मातु ननगे अर्थ आगतिल्ल नोडु मान्यने रूही इदक साक्षी नानु इदु इल्लिरुवंत दोड्ड महाशक्तिशाली शिवन पेंडाल इल्ली शिवनन्न पुरातन कालदिंद पूजिसिकोंडु बंदिद्दारे हा मान्य नानु केळिदिनि ई मंदिरक्के तुंबा मान्यते इदे मनुष्यरष्टे अल्ल प्रपंचद एल्ला कडेयिंद नागनाकनिकेयरु बर्तारे महादेव निजवाद भक्तरेल्ल इल्लिगे बर्तारे ई महादेवन बळि एने मनसिंद बेडिद्रु अदन्न खंडित पूर्ति माड्तने ओंद सारी महादेवन मुंदे तले बाक्सिद्रे बेरे एल्लु बेडो अगत्यने इरल्ल अदक्के अन्सुत्त हाट गर्ल सारी आ राणी अदेनो नागराणी इदाळल्ल अवळु इल्लिगे बर्तिद्दाळे याकंद्रे एने महादेवन बेडिद्रु सिगुत्ते अंत अय्यो नन्याकागि नोड्तिदीरा नन्न प्राणने पणक्किट्टु दोड्ड प्लान माडि इल्लिवरेगू कर्कोंडु बंदिद्दीनि निम्मन्न कापाडोदक्के नन्न मेले अनुमान पडतीरा निमगे नंबिकेने इल्वा नीवु मनुष्यरगळ मेले ओंद सासिवे काळष्टु नंबोदिल्ल निम्म तलेयल्लि एनु ओडुत्ते अंत यारिगू गोत्तागल्ल नेरवागि याके कर्कोंडु बर्तिल्ल ನನಗೆ ಒಂದ ಅರ್ಥ ಆಗ್ತಿಲ್ಲ ನೀನು ಸುತ್ತಿ ಬಳಸಿ ಯಾಕೆ ಕರ್ಕೊಂಡು ಬರ್ತಿದ್ಯಾ ಅಂತ ನೀನು ಬ್ಯಾಗ್ ನ ಹೊತ್ತುಕೊಂಡು ಏನು ಮಾಡ್ತಿದ್ಯಾ ಅದರಲ್ಲಿ ಏನಿದೆ ಅಂತ ಹೇಳು ನನಗೆ ಮೇಡಂ ನಾನು ಅನ್ಕೊಂಡಂಗೆ ಇದಾನೆ ಇವನು ಇವನು ಒಂದರ ಅನುಮಾನ ಮುಂಡ್ತನದ ಮನುಷ್ಯ ಅಬ್ಬಬ್ಬ ಮನುಷ್ಯ ಅಲ್ಲ ನಾಗ ನಿನ್ನ ಮಿತಿಲಿ ಇರು ಇಲ್ಲ ಅಂದ್ರೆ ಸಾಕು ಸಾಕು ನಿಲ್ಲಿಸಿ ನೀವಿಬ್ರು ನಾವಿಲ್ಲಿ ಒಂದು ಉದ್ದೇಶದಿಂದ ಬಂದಿದ್ದೀವಿ ಅದನ್ನ ಮರಿಬೇಡಿ ನೀವು ಮರಿದ್ರೆ ಇವನು ಪಕ್ಕ ಮರಗುಳಿ ನೀನು ನಾಗ ನಾನಲ್ಲ ಈಗ ಹೋಗೋಣ ಬನ್ನಿ ಓ ಹಲೋ ಎಲ್ಲಿಗೆ ಹೋಗ್ತಿದ್ಯಾ ನಿನಗೆ ಗೊತ್ತಾ ನಾವು ಒಳಗೆ ಯಾರನ್ನ ಭೇಟಿ ಮಾಡಕ್ಕೆ ಹೋಗ್ತಿದೀವಿ ಹೀಗೆ ಹೋಗ್ಬಿಡೋದಾ ಇದೇನ ನಿನ್ನ ಪ್ಲಾನ್ ಹೇಳ್ತಿರ್ಲಿಲ್ವಾ ನಾನು ಈ ಮನುಷ್ಯನ ನಂಬೋಕೆ ಯೋಗ್ಯನೇ ಅಲ್ಲ ಅಂತ ಈಗ ಎಲ್ಲಿಗೆ ಹೋಗ್ತಿದ್ಯಾ ನನಗೆ ಗೊತ್ತು ನೀವೆಲ್ಲ ನಾಗಗಳು ವಿಷಾನೇ ಕಕ್ತಿರ ಯಾವಾಗಲೂ ಬ್ಯಾಗ್ ಒಳಗೆ ಏನಿದೆ ತಿಳ್ಕೋಬೇಕಲ್ವಾ ಬ್ಯಾಗ್ ಒಳಗೆ मिस्टर इदन्न नोडी तिळ्कोबेकित्तल्वा बैग ओळगे एनिदे अंत नन्न प्लान एनु अंत हेळ्तीनि नन्न फ्रेंड ओब्ब इदाने इवेंट आर्गनैसर अवनु ननगे हेळिद्द इल्लोंदु इवेंट नडेयुत्ते अंत अदक्के डान्सर्स बर्तिद्दारे अदक्के डान्सर्स हाको बट्टे तगोंडु बंदिद्दीनि नावुगळु हाकोदक्के अवर जोते डान्स माड्ता नावल्लि बेर्त होगबहुदु इदे फंक्षन् गे ओंदु डान्स ग्रूप बरोदिदे नोडि बंदे बिट्रु नावु आदष्टु बेग बट्टे चेंज माडि ओळगे होगबेकु अरे हा अण्णवरे अल्ल नाग साहेब्रे ತಾಂಡವ ಮಾಡಬೇಡ ಡ್ಯಾನ್ಸ್ ಆಡಬೇಕು ಅವರ ಜೊತೆಗೆ ಯಾವಾಗಲೂ ಮುಖ ಗಂಟ ಹಾಕೊಂಡಿರಬೇಡ ಸುಮ್ಮನಿರು ಮತ್ತೆ ನಡೀರಿ ನಡೀರಿ ಬನ್ನಿ ನಾನು ಹೆಲ್ಪ್ ಮಾಡ್ತೀನಿ ಸಾರಿ ಮ್ಯಾಮ್ ಡ್ಯಾಡ್ ಯಾರು
ಡ್ಯಾಡ್, ಆರ್ ಯು ಓಕೆ ಡ್ಯಾಡ್? ಆದ್ರೆ ನಾವು ನಮಗ್ ಪ್ರಜ್ಞೆ ಹೇಗ್ ತಪ್ತು? ನಮ್ಮ ಕೃಪೆಯಿಂದ. ಯುವಿ, ನಾವೊಂದ್ ಕೆಲ್ಸನ ಮುಗಿಸ್ಬೇಕಿತ್ತು, ಅದಕ್ಕೆ ಮಾಡಿದ್ವಿ. ಬಿಡು ನನ್ನ. ಶಟ್ ಅಪ್ ಆಂಡಿ, ನಿನ್ಗೆ ಗೊತ್ತು ನಾವೆಷ್ಟು ಕೆಟ್ಟೋರು ಅಂತ. ಡ್ಯಾಡ್, ಮತ್ತೆ ನಾವು ಕಲಾಗೆ ಏನೇನು ಮಾಡ್ಬೋದು ಅಂತ. ಅಂಕಲ್, ಸ್ವಲ್ಪ ಸ್ಯಾಂಪಲ್ ತೋರಿಸಿ. ಬಿಡು ಯುವಿ. ಡ್ಯಾಡ್, ನೀ ನನ್ನ ಮಗ ಆಗೋಕೆ ಸಾಧ್ಯನೇ ಇಲ್ಲ. ತಂಗಿ ಜೊತೆ ಇಷ್ಟು ಕೆಟ್ಟದಾಗ ನಡ್ಕೊಳ್ಳೋನು ನನ್ನ ಮಗ ಆಗೋಕೆ ಸಾಧ್ಯನೇ ಇಲ್ಲ. ನೀ ನನ್ನ ಮಗ ಅಲ್ವೇ ಅಲ್ಲ, ಸತ್ಯವಾಗ್ಲೂ ಅಲ್ವೇ ಅಲ್ಲ. ಯಾವಪ್ಪ ಯಾವ ತಂಗಿ? ಡ್ಯಾಡ್, ನಿಮ್ಮನ್ನೆಲ್ಲ ಯಾವಾಗ್ಲೂ ದ್ವೇಷ ಮಾಡಿದ್ದೀನಿ. ಎಷ್ಟು ಗೊತ್ತಾ? ಈ ಕ್ಷಣದಲ್ಲೇ ನಿಮ್ಮಿಬ್ಬರನ್ನು ಕೊಂದು ಹಾಕ್ಬಿಡೋ ಅಷ್ಟು. ಅರ್ಥ ಆಯ್ತಾ? ಯುವಿ ಅಣ್ಣ, ಯುವಿ ಬಿಟ್ಬಿಡು ಅವಳನ್ನ, ಇಲ್ಲಾಂದ್ರೆ ಕೊಂದು ಬಿಡ್ತೀನಿ. ಬಿಟ್ಬಿಡು ಅವಳನ್ನ, ಬಿಡು. ಬೈದವೇ ಇದೇ ಬಟ್ಟಲ್ಲಿ ಮದ್ವೆ ಆಗ್ತೀಯ ನೀನು? ಹಾ ಮನೀಶ್ ಅವ್ರೆ, ನೋಡಿ, ಮೊದಲನೇ ಸಲ ನಮ್ ಮದ್ವೆ ಆದಾಗ ಯಾವಾಗ್ಲೂ ನಾನ್ ನಿಮಗ್ ಶಾಪ ಹಾಕ್ತಿದ್ದೆ. ನಾನು ಕೂಡ. ಪ್ಲೀಸ್ ನಂಗೆ ಹೇಳಕ್ ಬಿಡಿ, ನಾನ್ ಖುಷಿಯಾಗಿರ್ಲಿಲ್ಲ ಮನೀಶ್. ನಂಗೆ ನಿಮ್ ಒಳ್ಳೆತನ, ನಿರ್ಮಲವಾದ ಮನಸ್ಸು ಅರ್ಥ ಆಗ್ತಿರ್ಲಿಲ್ಲ. ಅದಕ್ಕೆ ನಾನೇ ಸ್ವತಃ ಇಷ್ಟಪಡ್ಲಿಲ್ಲ ಆ ಮದ್ವೆನ. ಈ ಸಲ ನನ್ನ ತಪ್ಪನ್ನ ಸರಿಪಡಿಸ್ಕೊತಿದ್ದೀನಿ. ಪ್ರತಿಯೊಂದು ಕ್ಷಣನೂ ಬದುಕೋಕೆ ಇಷ್ಟಪಡ್ತಿದ್ದೀನಿ, ಖುಷಿಯಾಗಿರ್ಬೇಕು ಅಂತಿದ್ದೀನಿ. ಮನೀಶ್ ಅವರೇ, ಈಗ ನಂಗೆ ಯಾವುದ್ರ ಭಯನೂ ಇಲ್ಲ. ನಿಮಗೆ ನನ್ನ ಪರಿಚಯ ಗೊತ್ತಾಗಿದೆ, ನಾನು ಯಾರು, ನಾನು ಹೇಗಿದ್ದೀನಿ ಇವೆಲ್ಲ ಗೊತ್ತಾದ್ಮೇಲೂ ನೀವು ನನ್ನ ದ್ವೇಷ ಮಾಡಲ್ಲ. ನಾನು ನಿನ್ನ ಯಾವಾಗಲೂ ಪ್ರೀತಿ ಮಾಡ್ತೀನಿ ಮಾನ್ಯ, ತುಂಬಾ ಪ್ರೀತಿ ಮಾಡ್ತೀನಿ. I love you. ಅದಕ್ಕೆ ನಾನು ನನ್ನ ಪರಿಚಯನ ಮುಚ್ಚಿಡದೆ ನನ್ನ ಅಸಲಿ ರೂಪದಲ್ಲಿ ಮದ್ವೆ ಆಗ್ತಾ ಇದ್ದೀನಿ. ನಿಮ್ಗೆ ಅಭ್ಯಂತರ ಇಲ್ಲ ತಾನೆ? ಇಲ್ಲ, ನನಗೆ ಯಾಕೆ ಅಭ್ಯಂತರ ಆಗುತ್ತೆ? ಸಖತ್ ಕಾಣ್ತಿದ್ಯಾ. ಹಾಗಿದ್ರೆ ನನ್ನ ನಾಗಕನಿಕೆ ಕಾಸ್ಟ್ಯೂಮ್ ಹೇಗೆ ಅನಿಸ್ತಿದೆ ನಿಮ್ಗೆ? ಇಟ್ಸ್ ಹಾಟ್. ಏನಾಯ್ತು? ಮದ್ವೆಗೆ ಮೊದಲು ದೊಡ್ಡ ದೊಡ್ಡ ಮಾತಾಡ್ತಿದ್ದೆ, ನನ್ನ ನೋಡಿದ್ರೆ ಇಷ್ಟು ಹುಡುಗಿರ್ ಸಾಯ್ತಾರೆ, ಅಷ್ಟು ಹುಡುಗಿರ್ ಸಾಯ್ತಾರೆ ಅಂತ. ಈಗ ಒಬ್ಬ ಹುಡುಗಿ ಜೊತೆ ರೂಮ್ ಒಳಗೆ ಬರ್ತಿದ್ದ ಹಾಗೆ ಬೆವರಕ್ ಶುರುವಾಯ್ತಾ? ಇಲ್ಲ, ಹುಡುಗಿರ್ ವಿಷಯ ಬೇರೆ ಇರುತ್ತಲ್ಲ, ಹೆಂಡತಿ ಮುಂದೆ ಎಲ್ಲರ ಬೆವರು ಇಳಿಯೋಕ್ ಶುರುವಾಗತ್ತಲ್ಲ. ಸಾಕು ಸಾಕು, ಈಗ ನೀನು ಆ ಸಾಮಾನ್ಯ ಹುಡುಗರ ತರ ಮದ್ವೆ ಬಂಧನ ಅನ್ನೋದು ಪವಿತ್ರ ಬಂಧನ ಅಂತೆಲ್ಲ ಹೇಳ್ಬೇಡ. Do I really look that kind of guy? No. ಇಲ್ಲ ಅಲ್ವಾ? ಸರಿ, ನಿನ್ನ ಹೆಂಡತಿಗೆ ಏನ್ ಉಡುಗೊರೆ ತಗೊಂಡ್ ಬಂದಿದ್ಯಾ? ಅದು ಅಂದ್ರೆ ನಂಗ್ ಒಂದ್ ಕೆಲ್ಸ ಮಾಡ್ತೀಯಾ? ಏನು ಅದು? ಮೊದ್ಲು ಹತ್ರ ಬಾ. ಏನ್ ಹುಚ್ಚತನ ಇದು ನಿಮ್ದು? ಮನೀಶ್, ಹೊರಗ್ ಬಾ, ಸ್ವಲ್ಪ ಮಾತಾಡ್ಬೇಕು. ಮತ್ತೆ ಮಾನ್ಯ, ಈಗ ಇವನು ನಿನ್ ಗಂಡ ಅಲ್ಲ. ಜಸ್ಟ್ ಶಟ್ ಅಪ್, ಓಕೆ? ನಡಿ. ವಾಟ್ ಹ್ಯಾಪನ್? ಏನ್ ನಡೀತಾ ಇದೆ? ನಾನು ಹುಜೂರ್ ಹೇಳ್ಕೊಟ್ಟಿದ್ದಾನೆ ಮಾಡ್ತಾ ಇದ್ದೀನಿ ಇಲ್ಲಿ. ಹಾಗ ಮಾನ್ಯ ಜೊತೆ ಸ್ನಾನ ಮಾಡಕ್ ಹೇಳಿದ್ರ ನಿನಗೆ? ಯಸ್. ಹಾ, ಲಕ್ಕಿ ಯು. ಸಾಕ್ ನಿಲ್ಸು, ನಾನ್ ಮಾಡ್ತಿರೋದು ಪ್ಲಾನ್ ನ ಒಂದು ಭಾಗ. ಅವಳಿಗೆ ಎಷ್ಟು ಕನ್ಫ್ಯೂಸ್ ಮಾಡಬೇಕು ಅಂದ್ರೆ ಎಲ್ಲಾನು ನಮ್ಮ ಮುಂದೆ ತೆಗೆದಿಡ್ಬೇಕು ಅವಳು. ಬರೀ
ಎಲೆನಾ.